ಹೇ! ಸಿಂಹಗಳ ಗುಹೆಯಲ್ಲಿಯೂ ದೇವರು ಇದ್ದರು, ಬೆಂಕಿಯ ಮಧ್ಯೆಯಲ್ಲಿಯೂ ದೇವರು ನಡೆದರು. ದಾವೀದನಿಗೆ ಜಯ ಕೊಟ್ಟ ದೇವರು ಇಂದು ನಮ್ಮೊಂದಿಗೂ ಇದ್ದಾನೆ. ಬೆಂಕಿಯಲ್ಲೂ ಜಯ, ಸಿಂಹಗಳಲ್ಲೂ ಜಯ, ನನ್ನ ದೇವರು ಇದ್ದಾರೆ ಎಂದೆಂದಿಗೂ ಜಯ. ದಾನಿಯೇಲನ ದೇವರು, ದಾವೀದನ ದೇವರು, ಶದ್ರಕ್ ಮೇಷಕ್ ಅಬೇದ್ನೆಗೋವರ ದೇವರು ಇಂದಿಗೂ ಜೀವಂತನಾಗಿದ್ದಾನೆ. ರಾಜನ ಅದ್ದೆಯನ್ನು ಮೀರಿ ನಿಂತನು, ಮೊಣಕಾಲೂರಿ ಪ್ರಾರ್ಥನೆ ಮಾಡಿದನು. ಸಿಂಹಗಳ ಗುಹೆಗೆ ಎಸೆದರು, ಸಿಂಹಗಳ ಬಾಯಿಯನ್ನು ದೇವರು ಮುಚ್ಚಿದನು. ತನ್ನ ದೂತನನ್ನು ಕಳುಹಿಸಿ ಕಾಪಾಡಿದನು. ಜೀವಂತ ದೇವರು ನೀನೇ ಅಯ್ಯ, ಕತ್ತಲಿನ ನಡುವೆ ಬೆಳಕಾದವನು. ನಿನ್ನ ನಂಬಿದವರು ನಾಚಿಕೆ ಪಡುವುದಿಲ್ಲ, ಪ್ರಾರ್ಥಿಸುವವನನ್ನು ಯಾರು ತಡೆಯಲಾರರು. ದೇವರಲ್ಲಿ ಭರವಸೆ ಇಟ್ಟವನನ್ನು ಬೆಂಕಿಯು ಸುಡಲಾರದು. ಬೆಂಕಿಯಲ್ಲೂ ಜಯ, ಸಿಂಹಗಳಲ್ಲೂ ಜಯ, ನನ್ನ ದೇವರು ಇದ್ದಾರೆ ಎಂದೆಂದಿಗೂ ಜಯ. ಬಂಗಾರದ ಪ್ರತಿಮೆಗೆ ತಲೆಬಾಗಲಿಲ್ಲ, ನಿಜವಾದ ದೇವರನ್ನು ಮರೆಯಲಿಲ್ಲ. ಎರಿಯುವ ಬೆಂಕಿಗೆ ತಳ್ಳಿದರು, ನಾಲ್ಕನೇ ವ್ಯಕ್ತಿ ಜೊತೆ ನಡೆದನು. ಬೆಂಕಿಯ ವಾಸನೆಯು ತಟ್ಟಲಿಲ್ಲ, ಅವರ ಕೂದಲು ಸುಡಲಿಲ್ಲ. ರಾಜನು ನೋಡಿ ಬೆರಗಾದನು, ಮಹೋನ್ನತ ದೇವರನ್ನು ಸ್ತುತಿಸಿದನು. ಯೆಹೂದದ ಸಿಂಹ ಗರ್ಜಿಸುತ್ತಿದೆ, ಪರಲೋಕ ಸೇನೆ ಎದ್ದುಕೊಳ್ಳುತ್ತಿದೆ. ಬಂಧನಗಳು ಮುರಿಯುತ್ತವೆ, ಶಾಪಗಳು ಒಡೆಯುತ್ತವೆ. ಯೇಸುವಿನ ನಾಮದಲ್ಲಿ ಕತ್ತಲೆ ಓಡಿ ಹೋಗುತ್ತದೆ. ಚಿಕ್ಕ ಕಲ್ಲಿನೊಂದಿಗೆ ಬಂದ ದಾವೀದನು, ಆದರೆ ದೇವರ ಶಕ್ತಿ ಅವನಲ್ಲಿತ್ತು. ಗೋಲ್ಯಾತನ ಮುಂದೆ ಭಯ ಪಡಲಿಲ್ಲ, ಕರ್ತನ ನಾಮದಲ್ಲಿ ಓಡಿ ಬಂದನು. ಒಂದು ಕಲ್ಲಿನಿಂದಲೇ ಜಯ ಬಂತು, ಒಬ್ಬ ದೇವರೇ ಸಾಕೆಂದನು. ಜೀವಂತ ದೇವರು ಆಳುತ್ತಿದ್ದಾನೆ, ಎದ್ದು ಲೋಕವೆಲ್ಲ ತಿಳಿದುಕೊಂಡಿತು. ದಾನಿಯೇಲನ ದೇವರು, ದಾವೀದನ ದೇವರು, ಬೆಂಕಿಯ ಮಧ್ಯೆ ನಡೆದ ದೇವರು ಎಂದು ನನ್ನೊಂದಿಗಿದ್ದಾನೆ. ಸಿಂಹ ಗರ್ಜಿಸಿದರು,